ನಮಸ್ಕಾರ ಕರ್ನಾಟಕ. ಕೆಲಸ ಮಾಡೋದಕ್ಕೆ ಮತ್ತು ಕೆಲಸನ ನಾವು ಪ್ರೂವ್ ಮಾಡೋದಕ್ಕೆ ಯಾವುದೇ ಸ್ಟೇಟ್ ಆಗಲಿ ಯಾವುದೇ ಬ್ಯಾರಿಯರ್ ಇಲ್ಲ ಅಂತ ಹೇಳೋದಕ್ಕೆ ಒಂದು ಸಾಕ್ಷಿ. ಆ್ಯಕ್ಚುಲಿ ಈ ಒಂದು ವೆಹಿಕಲ್ಲು ಆಂಧ್ರ ಪ್ರದೇಶದಿಂದ ಬಂದಿದೆ, AP. ಕಸ್ಟಮರ್ ಹೆಸರು ಬಂದು ಮುಕುಂದ ರೆಡ್ಡಿ ಅಂತ ಹೇಳಿ. ನಿನ್ನೆ ನೈಟ್ ಕಾಲ್ ಮಾಡಿದ್ರು. ಮನೆ ಹತ್ರ ನಿಲ್ಲಿಸಿದಾಗ ವಾಟರ್ ಟ್ಯಾಂಕರ್ಗೆ ಹೋಗಿ ರಿವರ್ಸ್ ತೆಗಿಬೇಕಾದಾಗ ವಾಟರ್ ಟ್ಯಾಂಕರ್ ಬಂದು ಹಿಂದೆಯಿಂದ ಟಚ್ ಮಾಡಿರೋದು ರಿವರ್ಸಲ್ಲಿ. ಸೊ ಹಾಗಾಗಿ ಫ್ರಂಟ್ ಬಾನೆಟ್ ಡ್ಯಾಮೇಜ್ ಆಗಿದೆ, ಲೆಫ್ಟ್ ಸೈಡ್ದು ಹೆಡ್ಲೈಟ್ ಟಚ್ ಆಗಿ ಕಂಪ್ಲೀಟ್ ಡ್ಯಾಮೇಜ್ ಆಗಿದೆ. ಅದು ಪ್ರೊಜೆಕ್ಟರ್ ಹೆಡ್ಲೈಟ್ ಬರುತ್ತೆ. ಬಂಪರ್ ಕೂಡ ಡ್ಯಾಮೇಜ್ ಆಗಿದೆ, ಫೆಂಡರ್ ಡ್ಯಾಮೇಜ್ ಆಗಿದೆ. ಒಂದು 4 ಪೀಸು. ಈ ಒಂದು ಗಾಡಿನ 3 ಡೇಸಲ್ಲಿ ವೆಹಿಕಲ್ ಡೆಲಿವರಿ ಕೊಡ್ತೀವಿ ಅಂತ ಹೇಳಿದ್ದೀವಿ. ಇವತ್ತು ಮಾರ್ನಿಂಗ್ ಅರೌಂಡ್ ಒಂದು 8:30ಗೆ ಗಾಡಿ ರಿಸೀವ್ ಮಾಡ್ಕೊಂಡ್ವಿ. ಪಾರ್ಟ್ಸ್ ಎಲ್ಲ ಆರ್ಡರ್ ಮಾಡಿದ್ದೀವಿ, ಎಲ್ಲ MGP ಪಾರ್ಟ್ಸೇ ಬರುತ್ತೆ. ಇವತ್ತು ಪ್ರಿಪ್ರೇಷನ್ ವರ್ಕ್ ಮಾಡಿಬಿಡ್ತೀವಿ. ಆಲ್ಮೋಸ್ಟು ಫ್ರೈಡೇ ಈವ್ನಿಂಗ್ ಡೆಲಿವರಿ ಕೊಡ್ತೀವಿ ಅಂತ ಹೇಳಿದ್ದೀವಿ. ಇವತ್ತು ಗುರುವಾರ, ಶುಕ್ರವಾರ ಸಂಜೆ, ಶನಿವಾರ ಮಾರ್ನಿಂಗ್ ಡೆಲಿವರಿ ಆಗುತ್ತೆ. ರೀಲ್ಸ್ ಅಂತೂ ಸ್ಟಾರ್ಟಿಂಗಲ್ಲಿ ಹೆಂಗೆ ಬಂದಿದೆ ವೆಹಿಕಲ್ ಇರುತ್ತೆ. ಪ್ರಿಪ್ರೇಷನ್ ಒಂದು ರೀಲ್ಸ್ ಮಾಡ್ತಾ ಇದ್ದೀವಿ. ಕಂಪ್ಲೀಟ್ ಆದಮೇಲೆ ಬಿಫೋರ್ ಆ್ಯಂಡ್ ಆಫ್ಟರ್ ವಿಡಿಯೋ ಅಂತೂ ಖಂಡಿತ ಇದ್ದೇ ಇರುತ್ತೆ. ಇದೇ ರೀತಿ ಸಪೋರ್ಟ್ ಮಾಡ್ತಾರೆ. ಈಗ ಆಂಧ್ರ ಪ್ರದೇಶದಿಂದ ಬಂದಿದೆ, ತಮಿಳ್ನಾಡಿಂದ ಬಂದಿದೆ, ಕೇರಳದಿಂದ ಬರಬೇಕು ಗಾಡಿಗಳೆಲ್ಲ. ಅಪಾಯಿಂಟ್ಮೆಂಟ್ ತೊಗೊಳ್ತಾ ಇದ್ದೀವಿ. ನನಗೇನಪ್ಪ ಹೆಮ್ಮೆ ಅಂತ ಹೇಳಿದ್ರೆ, ಕರ್ನಾಟಕದಿಂದ ಬೇರೆ ಸ್ಟೇಟಿಗೆ ನಮ್ಮ ಒಂದು ಗಾಡಿಗಳು ಮಾಡಿಫಿಕೇಷನ್ಗೆ, ಪೇಂಟಿಂಗ್ಗೆ ಹೋಗ್ತಾ ಇದ್ವು. ಬಟ್ ಬೇರೆ ಸ್ಟೇಟಿಂದ ನಮ್ಮ ಒಂದು ಕರ್ನಾಟಕಕ್ಕೆ ಬರ್ತಾ ಇದೆ, ನನಗೂ ಕೂಡ ಹೆಮ್ಮೆ ಅನಿಸ್ತಾ ಇದೆ. ಯಾರೇ ನೆಗೆಟಿವ್ ಕಾಮೆಂಟ್ ಮಾಡೋರಿಗೆ ನಾನು ತಲೆನೇ ಕೆಡಿಸ್ಕೊಳೋದಿಲ್ಲ ಅಂತ ಹೇಳ್ತಾ ಈ ಒಂದು ವಿಡಿಯೋ ಎಂಡ್ ಮಾಡ್ತೀನಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್.